ಜಸ್ಟ್ ಒಂದು ಕೊಲೆ ಅನ್ನೋಕ್ಕಿಂತ ಹೆಚ್ಚಾಗಿ ನಡೆದಿರೋ ರೀತಿ ಇದೆಲ್ಲ ಬೀಭತ್ಸವಾಗಿರುವಂತ ಒಂದು ದೃಶ್ಯ ಅದು. ಆಕ್ಚುಲಿ ಆ ಥರದೊಂದು ಒಬ್ಬ ಚಿಕ್ಕ ಒಬ್ಬನ ಹೊಡೆಯಕ್ಕೆ ಅಷ್ಟು ಜನ ಎಲ್ಲ ಸೇರಿ ಹೊಡೆದಿರೋದಾಗ್ಲಿ, ಈ ಥರದ ಪ್ರಕರಣ ಹಿಂಗೆಲ್ಲ ಸುದ್ದಿ ಕೇಳಿದಾಗ ನಿಮ್ಗೆ ಅನಿಸಿದ ಆ ಕ್ಷಣಕ್ಕೆ? ಸರ್, ಯಾರೇ ಮಾಡಿರ್ಬೋದು, ಯಾರೇ ಮಾಡಿರ್ಬೋದು, ಆಯ್ತಾ, ಅವನು ಒಳ್ಳೆ ಪನಿಷ್ಮೆಂಟ್ ಆಗಬೇಕು. ಲಾ ಶುಡ್ ಬಿ ಇನ್ ಫೇವರ್ ಆಫ್ ರೇಣುಕಾಸ್ವಾಮಿ, ಯಾರೇ ಆಗಿರ್ಬೋದು. ನಾನು ಇವರು ಅವರು ಅಂತ ಹೇಳಲ್ಲ, ಅದು ಸ್ಟೇಷನಲ್ಲಿದೆ, ತನಿಖೆ ಹಂತದಲ್ಲಿದೆ, ನಾನು ಏನು ಹೇಳಲ್ಲ. ಬಟ್ ಯಾರೇ ಆಗಿರಲಿ, ಆ ಲೆವೆಲಲ್ಲಿ ಚಿತ್ರಹಿಂಸೆ ಒಬ್ಬ ಮನುಷ್ಯನಿಗೆ, ಹೌದು ಅವನು ತಪ್ಪು ಮಾಡಿದ್ದಾನೆ, ಏನೋ ಮೆಸೇಜ್ ಕಳಿಸಿದಂತೆ, ಏನೋ ಕಾಲ್ಗಳೇನೋ ಮಾಡಿದಂತೆ, ಮೆಸೇಜ್ ಕಳಿಸಿದಂತೆ, ಸೋಷಿಯಲ್ ಮೀಡಿಯಾನ ದುರುಪಯೋಗ ಪಡಿಸ್ಕೊಂಡಿದ್ದಾನೆ, ಒಪ್ಕೊಳ್ತೀನಿ. ಬಟ್ ಇಷ್ಟೊಂದು ದೊಡ್ಡ ಪನಿಷ್ಮೆಂಟ್ ಅಲ್ಲ, ಎಲ್ಲದಕ್ಕೂ ಒಂದೊಂದು ಪನಿಷ್ಮೆಂಟ್ ಲೆವೆಲ್ಸ್ ಅಂತ ಇರುತ್ತೆ. ಇಷ್ಟೊಂದು ದೊಡ್ಡ ಪನಿಷ್ಮೆಂಟ್ ಅವನ ಇದಾಗಿರಲಿಲ್ಲ. ಆಮೇಲೆ ಅಟ್ ದಿ ಸೇಮ್ ಟೈಮ್ ರೇಣುಕಾ ಸ್ವಾಮಿ, ಆ ವ್ಯಕ್ತಿ ಇವೆಲ್ಲ ಕಳ್ಸೋಕ್ಕಿಂತ ಮೊದಲು ಅವನು ಒಂದು ಸ್ವಲ್ಪ ಹಿಂದೆ ತಿರುಗಿ ನೋಡಬೇಕಾಗಿತ್ತು. ಅವನ ಹಿಂದೆ ಎಷ್ಟು ಜನ ಇದ್ದಾರೆ, ಯಾರ್ಯಾರು ಅವನ್ನ ಸಾಕಬೇಕು, ಈ ಒಂದು ಇನ್ನೊಂದು 5 ತಿಂಗಳಾದರೆ ಮಗು ಹುಟ್ಟುತ್ತಾ ಇತ್ತು, ಆ ಮಗುನ ಹೆಂಗೆ ನೋಡ್ಕೊಬೇಕು, ಹೆಂಡ್ತಿ, ಅವೆಲ್ಲ ಯೋಚನೆ ಮಾಡಬೇಕಾಗಿತ್ತು. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.